ತೀವ್ರ ಕುತೂಹಲ ಕೆರಳಿಸಿದ ಹುಕ್ಕೇರಿ ನಗರದ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಅಧ್ಯಕ್ಷರಾಗಿ ಎಕೆ ಪಾಟೀಲ್ ಉಪಾಧ್ಯಕ್ಷರಾಗಿ ಆನಂದ್ ಗಂದ್ ಆಯ್ಕೆ ತೀವ್ರ ಕುತೂಹಲ ಕೆರಳಿಸಿದ್ದ ಹುಕ್ಕೇರಿ ನಗರದ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಶಾಸಕ ಉಮೇಶ್ ಕತ್ತಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ರಣತಂತ್ರದಿಂದ ಕಾಂಗ್ರೆಸ್ನ ನಾಲ್ವರು ಸದಸ್ಯರನ್ನು ಸೆಳೆಯುವ ಮೂಲಕ ಪುರಸಭೆ ಅಧಿಕಾರದ ಚುಕ್ಕಾಣಿ ಬಿಜೆಪಿ ಪಾಲಾಗಿದೆ. ಹೌದು, ತೀವ್ರ ಹಣಾಹಣಿ ನಡುವೆ ಹುಕ್ಕೇರಿ ಪುರಸಭೆ ಅಧ್ಯಕ್ಷರಾಗಿ ಎಕೆ ಪಾಟೀಲ್ ಉಪಾಧ್ಯಕ್ಷರಾಗಿ ಆನಂದ್ ಗಂದ್ ಆಯ್ಕೆಯಾಗಿದ್ದಾರೆ. ಈ ವೇಳೆ ಶಾಸಕ ಉಮೇಶ್ ಕತ್ತಿ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ನಾಲ್ಕು ಸದಸ್ಯರು ಇಂದು ಭಾರತೀಯ ಜನತಾ ಪಕ್ಷವನ್ನು ಸೇರುವ ಮೂಲಕ ನಿಚ್ಚಳ ಬಹುಮತ ಸಿಕ್ಕಿದ್ದರಿಂದ ಹುಕ್ಕೇರಿ ಪುರಸಭೆ ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲಿಸಿದ ಎಕೆ ಪಾಟೀಲ್ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ. ಅದೇ ರೀತಿ ಆನಂದ್ ಗಂದ್ ಅವರನ್ನು ಉಪಾಧ್ಯಕ್ಷ ಮಾಡಲಾಗಿದೆ ಮತ್ತು ಮುಂದೆ ಬರುವ ಕಾನೂನು ಅಡೆತಡೆಗಳನ್ನು ನ್ಯಾಯಾಲಯದ ಮೂಲಕ ಬಗೆಹರಿಸಿಕೊಳ್ಳಲಾಗುವುದು ಎಂದರು. ಒಬ್ಬರು ಮಾತ್ರ ಕಾಂಗ್ರೆಸ್ ಇವರು, ಹನ್ನೆರಡು ಜನ ಕಾಂಗ್ರೆಸ್ ಇವರು ನಮ್ಮ ಪಕ್ಷಕ್ಕೆ ಮತದಾನ ಮಾಡಿದ್ರು, ಅದ್ರ ಜೊತೆ ನಮ್ಮ ಪಕ್ಷವನ್ನು ಸೇರಿದ್ರು. ಆ ರೀತಿ ಯಾವುದೇ ಡಿಸ್ಕ್ವಾಲಿಫಿಕೇಶನ್ ಬರಂಗಿಲ್ಲ. ಇವರೆಲ್ಲರೂ ಕೂಡ ನಮ್ಮ ನಗರ ಅಭಿವೃದ್ಧಿಗೋಸ್ಕರ ನಾವೆಲ್ಲ ಒಂದಾಗಿದೀವಿ. ಒಂದಾಗಿ ಬರುವ ಎರಡೂವರೆ ವರ್ಷ ನಾವು ಕೆಲಸ ಮಾಡಿ ಒಳ್ಳೆ ಅಭಿವೃದ್ಧಿ ಕೊಡಿಸುವಂತ ಕೆಲಸ ಮಾಡ್ತೀವಿ. ಅಭಿವೃದ್ಧಿಗೆ ಎಲ್ಲರೂ ಕೂಡ ಮಾಡ್ಕೊಂಡು ತೀರ್ಮಾನ ಮಾಡಿ ಒಂದಾಗಿ ನಗರ ಸದಸ್ಯರು, ಸ್ಥಳೀಯ ಶಾಸಕರು, ಲೋಕಸಭಾ ಸದಸ್ಯರು ಸರ್ಕಾರ ಇದೆ, ಅವರು ಪ್ರಜಾಪ್ರಭುತ್ವದ ಸ್ವತಂತ್ರ ಅದ, ಅವ್ರು ಇಲ್ಲಿ ಕಡೆ ಇರಬೇಕಂತ ಎಲ್ಲರೂ ಕೆಲಸ ಒಪ್ಪಿದ್ ಭಾರತೀಯ ಜನತಾ ಪಕ್ಷ ಅವ್ರು ಒಪ್ಪಿಕೊಂಡು ಬಂದ್ರೆ ಪಕ್ಕ ಆಪರೇಷನ್ ಕಮಲ್ ಆಗಿದೆ. ಆಪರೇಷನ್ ಕಮಲ್ ಅಲ್ಲಿಲ್ಲ ಇದೇ ವೇಳೆ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಮಾತನಾಡಿ, ನಾಲ್ವರು ಕಾಂಗ್ರೆಸ್ ಪುರಸಭೆ ಸದಸ್ಯರು ಬಿಜೆಪಿಗೆ ಸೇರ್ಪಡೆ ಆಗಿದ್ದರಿಂದ ಹುಕ್ಕೇರಿ ಪುರಸಭೆಯಲ್ಲಿ ನಮಗೆ ಅಧಿಕಾರ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಪಟ್ಟಣದ ಅಭಿವೃದ್ಧಿಗೆ ಶ್ರಮಿಸುತ್ತೇವೆ ಎಂದು ಹೇಳಿದರು. ಒಟ್ಟಿನಲ್ಲಿ ಕಾಂಗ್ರೆಸ್ ಒಳತಿಕ್ಕಾಟದಿಂದಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎಂಬಂತಾಯಿತು.